ವಿದ್ಯಾರ್ಥಿ ಸಂಘಟನೆಯಾಗಿರುವಂತಹ ಕ್ಯಾಂಪಸ್ ಫ್ರಂಟ್ ಆಫ್ ಇಂಡಿಯಾ ಇದರ ರಾಷ್ಟ್ರೀಯ ನಾಯಕನ ಇಡಿ ಬಂಧನವನ್ನು ವಿರೋಧಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು ಪ್ರತಿಭಟನೆ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಸಂಸದರಾದಂತಹ ನಲೀನ್ ಕುಮಾರ್ ಕಟೀಲ್ ರವರ ಕಚೇರಿಗೂ ಮುತ್ತಿಗೆ ಹಾಕಲು ವಿದ್ಯಾರ್ಥಿಗಳು ಪ್ರಯತ್ನಿಸಿದರು ಈ ಸಂದರ್ಭ ವಿದ್ಯಾರ್ಥಿಗಳನ್ನು ವಶಕ್ಕೆ ಪೊಲೀಸರು ಪಡೆದಿದ್ದಾರೆ ಅದಲ್ಲದೆ ಇದಕ್ಕೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿರುವಂತಹ ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಪಿಎಫ್ಐ ಕಾರ್ಯಕರ್ತರು ಮಾತನಾಡಿದರೆ ಅವರ ಬಾಲನು ಕಟ್ ಹೆಚ್ಚಾಗಿ ಮಾತಾಡಿದರೆ ತಲೆಡು ಕಟ್ ಎಂಬಂತಹ ಅತ್ಯಂತ ನೀಚ ಮಟ್ಟದ ಹೇಳಿಕೆಯನ್ನು ನೀಡಿ ತನ್ನ ರಾಜಕೀಯ ಬೇಳೆ ಬೇಯಿಸಲು ಪ್ರಯತ್ನಿಸಿದ್ದಾರೆ ಎಂದು ರಾಜಕೀಯ ವಿಮರ್ಶಕರು ಹೇಳಿಕೊಂಡಿದ್ದಾರೆ ಈ ಬಗ್ಗೆ ವ್ಯಾಪಕವಾದಂತಹ ಆಕ್ರೋಶ ವ್ಯಕ್ತವಾಗಿದ್ದಲ್ಲದೆ ಸಿಟಿ ರವಿ ವಿರುದ್ಧ ಖಂಡನೆ ಕೂಡ ವಿವಿಧ ರಾಜಕೀಯ ನಾಯಕರು ವ್ಯಕ್ತಪಡಿಸಿದ್ದಾರೆ ಸಿಟಿ ರವಿ ಹೇಳಿದ್ದೇನು ಇಲ್ಲಿದ ನೋಡಿ ಬಾಲ ಬಿಚ್ಚಿ ಮರಿಯ ಕೊಟ್ರೆ ಬಾಲನು ಕಟ್ ಮಾಡ್ತೀವಿ ತಲೆನು ಕಟ್ ಮಾಡ್ತೀವಿ ಬಿಜೆಪಿ ರಾಜ್ಯಾಧ್ಯಕ್ಷರು ಸಂಸದರು ಆಗಿರತಕ್ಕಂತ ನಳಿನ್ ಕುಮಾರ್ ಕಟೀಲ್ ರವರ ಕಚೇರಿಯ ಮೇಲೆ ಪಿಎಫ್ಐ ಕಾರ್ಯಕರ್ತರು ಮುತ್ತಿಗೆ ಹಾಕಿರೋದು ನಾನು ಖಂಡಿಸುತ್ತೇನೆ ಅವರು ಇಡಿ ತನಿಖೆ ಮಾಡಬಾರದು ಅಂತ ಹೇಳಕ ಅವರಿಗೆ ಏನು ಅಧಿಕಾರ ಅಕ್ರಮ ಹಣ ಚಲಾವಣೆ ಮಾಡಕ ಬರುತ್ತೆ ಇಡಿ ತನಿಖೆ ಮಾಡಬಾರದು ನೂರಾರು ಕೋಟಿ ರೂಪಾಯಿ ಅಕ್ರಮ ಹಣ ಸಿಎಎ ಪ್ರೊಟೆಸ್ಟ್ ಮಾಡೋದಕ್ಕೆ ದೇಶ ವಿದೇಶದಿಂದ ಬಂದಿದೆ ಅನ್ನುವಂತ ಮಾಹಿತಿ ಮೇಲೆ ಅವರ ಅಕ್ರಮ ತನಿಖೆಯ ಜಾಡಿ ಹಿಡಿದು ಅಕ್ರಮ ಹಣದ ವರ್ಗಾವಣೆಯ ಜಾಡಿ ಹಿಡಿದು ಇಡಿ ತನಿಖೆ ಮಾಡಿದ್ರೆ ಈ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲಮುಟ್ಟು ನೋಡ್ಕೊಂಡ ಅನ್ನೋ ರೀತಿಯಲ್ಲಿ ಪಿಎಫ್ಐ ಯಾಕೆ ಆಡಬೇಕು ಅಕ್ರಮ ನಡೆಸೋದಕ್ಕೆ ಭಾರತ ಅಲ್ಲ ಇರೋದು ಅರಾಜಕತೆ ಹುಟ್ಟಾಕೋದಕ್ಕೆ ಭಾರತ ಅಲ್ಲ ಇರೋದು ಅವರು ಸಂವಿಧಾನವನ್ನು ಬುಡಮೇಲು ಮಾಡ್ಲಿಕ್ಕೆ ಹೊರಟ್ರೆ ಅವರು ಸಂವಿಧಾನದ ಆಶಯಗಳ ವಿರುದ್ಧವಾಗಿ ಶರೀಯತ್ ಆಡಳಿತ ತರಬೇಕು ಅಂತಂದ್ರೆ ಬಿಡ ಕುತ್ಕೊಳ್ಳೋದಕ್ಕೆ ಭಾರತ ಸರ್ಕಾರ ಇರಬೇಕೇನೋ ಅದಕ್ಕೆ ಭಾರತ ಸರ್ಕಾರ ಇರೋದು ಅದಕ್ಕಾಗಿ ಇಡಿ ತನಿಖೆ ನಡೆಸಿರೋದು ಅಕ್ರಮ ತನಿಖೆ ಅಕ್ರಮ ಹಣ ವರ್ಗಾವಣೆ ಮಾಡಿರೋದನ್ನ ಕಂಡು ಹಿಡಿದೇ ಹಿಡಿಯುತ್ತೆ ಅವರು ಬಗ್ಗು ಬಡದೇ ಬೆಳೀತದೆ ಅವ್ರ ಉದ್ದೇಶ ದುರುದ್ದೇಶ ಎಲ್ಲವನ್ನು ಕೂಡ ಜಗತ್ತಿಗೆ ತಿಳಿಸೋ ಕೆಲಸ ಮಾಡುತ್ತೆ ಅವರನ್ನ ಹೆಡಮುರಿ ಕಟ್ಟೋ ಕೆಲಸ ಮಾಡೇ ಮಾಡ್ತೀವಿ ಕಾನೂನು ಕ್ರಮ ಅಂದ್ರೆ ಈಗ ದಾಳಿ ಮಾಡಿದ್ರೆ ಈಗ ಇಡಿ ತನಿಖೆ ನಡೀತಾ ಇದೆ ಎಲ್ಲಿಂದ ಹಣ ಬಂತು ಯಾವ ಕಾರಣಕ್ಕೆ ಬಂತು ನೂರಾರು ಕೋಟಿ ರೂಪಾಯಿ ಹಣ ಬಂದಿದೆ ಅನ್ನೋ ಮಾಹಿತಿ ಇದೆ ತನಿಖೆ ನಡೆಸಲೇಬೇಕಲ್ಲ ತನಿಖೆ ನಡೆಸಿದ ಅರಬ್ ದೇಶಗಳಿಂದಲೂ ಹಣ ಬಂದಿದೆ ಯಾಕೆ ಬಂದ್ರು ಇಲ್ಲಿ ಭಯೋತ್ಪಾದನೆ ಮಾಡೋದಕ್ಕ ಭಾರತ ಇರೋದು ಇಲ್ಲಿ ಅರಾಜಕತೆ ಹುಟ್ಟಾಕೋದಕ್ಕ ಅದಕ್ಕೆ ಅವಕಾಶ ಕೊಡ್ಬೇಕಾ ಆ ತನಿಖೆ ನಡೆಸಿದ್ರೆ ಸಂಸತ್ರ ಕಚೇರಿ ಮೇಲೆ ರಾಜ್ಯಾಧ್ಯಕ್ಷರ ಕಚೇರಿ ಮೇಲೆ ಮುತ್ತಿಗೆ ಹಾಕ್ತಾರ ಏನ್ ತಿಳ್ಕೊಂಡಿದ್ದಾರೆ ಅವರು ಅದೆಲ್ಲ ನಡೆಯೋದಿಲ್ಲ ಬಾಲ ಬಿಚ್ಚಿ ಮೆರೆಯೋ ಕಾಲ ಇಲ್ಲ ಈಗ ಬಾಲ ಬಿಚ್ಚಿ ಮೆರೆಯೋ ಕೊಟ್ರೆ ಬಾಲನು ಕಟ್ ಮಾಡ್ತೀವಿ ತಲೆನೂ ಕಟ್ ಮಾಡ್ತೀವಿ